ಇವತ್ತು ವಿಶೇಷವಾಗಿ ರಾಜ್ಯದ ಜನತೆ ಬಹಳ ನಿರೀಕ್ಷೆ ಒಂದ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರದ ಮೊದಲನೇ ಚೊಚ್ಚಲ ಬಜೆಟ್ ಇನ್ನೊಂದು ಕಡೆ ಏನೋ ಎಲೆಕ್ಷನ್ ಬರ್ತಾ ಇದೆ ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನ ಅನುಕೂಲ ಆಗಬಹುದು ಒಬ್ಬ ನಿಟ್ಟಿನಲ್ಲಿ ರೈತಾಪಿ ವರ್ಗ ಇರಬಹುದು ಬಡವರು ಇರಬಹುದು ಅದರಲ್ಲಿ ಯುವಕರು ಇರಬಹುದು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೆ ಆದರೆ ಆ ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ ಮತ್ತೆ ಅದರಲ್ಲಿ ನೀವು ನೋಡ್ತಾ ಇದ್ದೀರಿ ನಾವು ಈ ಸರ್ಕಾರ ಬಂದಿಂದ ಹಿಡಿದು ಈಗ ಎಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ನಲ್ಲಿ ಗ್ರಾಮ ವನ್ ಅಂತ ತೆಗೆದ್ರು ಅದೇನು ಪಿಪಿಪಿ ಮಾಡೆಲ್ ಮತ್ತೆ ಈ ಬಜೆಟ್ ನಲ್ಲಿ ಮೋರ್ ದನ್ 40% ಸ್ಕೀಮ್ಸ್ ನಂದಿ ಬೆಟ್ಟಕ್ಕೆ ಹೋಗೋದು ಪಿಪಿಪಿ ಮಾಡೆಲ್ ಇನ್ನೊಂದು ಪಿಪಿಪಿ ಮಾಡೆಲ್ ಸರ್ಕಾರ ಎಲ್ಲೋ ಒಂದ್ ಕಡೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ ನಲ್ಲೇ ಇದೆ ಅಂತ ನಾನು ಹೇಳಕ್ ಬಯಸ್ತೀನಿ ಆಮೇಲೆ ರೈತರ ಕಡೆ ಬನ್ನಿ ಇವತ್ತು ನಾನು ಹಿಂದೆ ಕೃಷಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಎರಡು ಬಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಇವತ್ತು ನಾನು ವಿಶೇಷವಾಗಿ ಕೃಷಿ ಮತ್ತು ಸಹಕಾರ ಎರಡೂ ನಾ ಗಮನಿಸಿದ್ದೀನಿ ಯಾವುದೇ ಒಂದು ಕೃಷಿಕರಿಗೆ ಒಂದು ನಿರ್ದಿಷ್ಟವಾದಂತಹ ಯೋಜನೆ ಕೊಟ್ಟು ಅವರ ಆರ್ಥಿಕತೆ ಮೇಲೆ ತರಂತ ಕೆಲಸ ಅಥವಾ ಅವರು ಇನ್ನೊಂದು ಸಾಲಗಾರ ಆಗಬಾರದು ಇನ್ನ ಸಾಲಕ ಹೌದು ಈಗ ಹೇಳಿದ್ದಾರೆ ಡಿಸಿಸಿ ಬ್ಯಾಂಕ್ನಿಂದ 16,000 ಕೋಟಿ ನಾವು ಅದೇನು ಹೊಸದಲ್ಲ ಹಿಂದಿನ ಹಿಡಿದು ಬರ್ತಾ ಇದೆ ಮಾನ್ಯ ಕುಮಾರಸ್ವಾಮಿ ಅವರು ಹೆಂಗ ಅವರು ಸಮಸ್ಯೆಗಳಿಗೆ ಸ್ಪಂದಿಸಕಡಿಂದ 25,000 ಕೋಟಿ ಮನ್ನಾ ಮಾಡಿದ್ರಲ್ಲ ಈ ಬಜೆಟ್ ಅಲ್ಲಿ ಎಕರೆಗೆ 25,000 ರೂಪಾಯಿ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು ನಾವು ಅದು ನಿರೀಕ್ಷೆ ಮಾಡ್ತಾ ಇದ್ದೇವು ಯಾಕಂದ್ರೆ ಒಂದ್ ಕಡೆ ಪ್ರವಾಹದಿಂದ ರೈತರು ಕಂಗಾಲಾಗಿದಾರ ಇನ್ನೊಂದ್ ಕಡೆ ಬೆಲೆ ಕುಸಿದಿದೆ ರಾಗಿ ಬೆಲೆ ಇಲ್ಲ ಇನ್ನೊಂದ್ ಬೆಲೆ ಇಲ್ಲ ಇವತ್ತ ಪ್ರೈಸ್ ಸಪೋರ್ಟ್ ಕಡೆಯಿಂದ ಯಾವ ಸ್ಕೀಮ್ ತಂದಿರಿ ಹೇಳಿ ಎಷ್ಟು ಗೋಡೌನ್ಗಳು ಮಾಡ್ತೀವಿ ರೈತರದ್ದು ಎಷ್ಟು ಮಾಲ್ ಖರೀದಿ ಮಾಡಿ ಅನ್ನೋದಲ್ಲ ಇಟ್ಟೆ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳಿದೀವಿ ಹೇಳಿ ಆಮೇಲೆ ಎಪಿಎಂಸಿಯಲ್ಲಿ ನಾನು ನೋಡಿದೆ ಅದು ಬೀದಿ ಬೀದಿ ವ್ಯಾಪಾರಿಗಳಿಗೆ ನಾವಿದ್ದಾಗ 10,000 ರೂಪಾಯಿ 10,000 ಕೊಟ್ಟಿದ್ದು 4 ಲಕ್ಷ ಜನ ಇದ್ದಾರೆ ಇದರಲ್ಲಿ 2 ಲಕ್ಷ ಜನರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದು ಎಷ್ಟು ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ ಹಾಗಾಗಿ ಮತ್ತೆ ಯುವಕರಿಗೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು ಯಾಕಂದ್ರೆ ಇವತ್ತ ಎಲ್ಲಾ ಕಡೆ ನಾವು ನೋಡಿದಾಗ ಯುವಕರು ಬಹಳ ಸಂಕಷ್ಟದಲ್ಲಿದ್ದಾರೆ ಅಂಥವರಿಗೆ ಒಂದು ಬಹಳ ಇಂಡಸ್ಟ್ರಿಯಲೈಸೇಷನ್ ಆಗಲಿ ಅವರಿಗೆ ಏನಾರ ಒಂದು ಸ್ಟೈಫಂಡ್ ಕೊಡುವಂತ ಕೆಲಸಗಳು ಆಗ್ತಾವಂಬದಿತ್ತು ಇವೆಲ್ಲಾ ಕ್ಷೇತ್ರದಲ್ಲಿ ಈ ಸರ್ಕಾರ ಯಾವ ರೀತಿಯಿಂದ ಸ್ಪಂದಿಸಿಲ್ಲ ಎಂಬ ನಿಟ್ಟಿನಲ್ಲಿ ನಮಗೆ ಗೊತ್ತಾಗಿದೆ ಸರ್ ಈಗ ಉತ್ತರ ಕರ್ನಾಟಕದ ನಾವು ಬಹಳ ಸಲ ನಾವು ಬೊಮ್ಮಾಯಿ ಅವರಿಗೆ ಹೇಳಿದ್ವಿ ಉತ್ತರ ಕರ್ನಾಟಕ ಅಂದ್ರೆ ಬೀದರ್ ಹಿಡ್ಕೊಂಡು ತಗೋರಿ ಅಂತ ಯಾಕಂದ್ರೆ ಈಗ ಏನಾಗಿದೆ ಒಂದೊಂದು ಸಲ ಕೆಲವೊಂದು ಸಲ ನೋವು ಆಗುತ್ತೆ ಈಗ ಹುಬ್ಳಿ ಧಾರವಾಡ ಸಿದ್ದಾಂ ಅಲ್ಲೇ ಬಹಳಷ್ಟು ಹಾವೇರಿ ಎಲ್ಲಾ ಡೈರಿಯಲ್ಲೇ ಮೆಗಾ ಡೈರಿಯಲ್ಲೇ ಎಲ್ಲ ಅಲ್ಲೇ ಏನಂದ್ರಿ ಇವತ್ತು ನಾನೇ ಬೀದರ್ನಿಂದ ಬರ್ತೀನಿ ಅದು ಕಟ್ಟ ಕಡೆ ಬಾರ್ಡರ್ ಏರಿಯಾ ಇವತ್ತು ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮು ಬುಕ್ಕಲ್ಲ ಅನೌನ್ಸ್ ಮಾಡಿದಾರ 90 ಕೋಟಿದು ಅದಕ್ಕೆ ಬಿಟ್ರೆ ಕುಮಾರಸ್ವಾಮಿ ಅವರ ಇದ್ದಾಗ 2 ನೀರಾವರಿ ಯೋಜನೆ ಕೊಟ್ಟಿದ್ರು ಇನ್ನ ತನ ಚಾಲನೆ ಎಲ್ಲ ಅದಕ್ಕೆ ಕೂತಿಲ್ಲ ಅಟ್ಲೀಸ್ಟ್ ಅದುವರ ಪುನರ್ವಿಚಾರ ಮಾಡಬೇಕಾಗಿತ್ತು ಹಾಗಾಗಿ ಉತ್ತರ ಕರ್ನಾಟಕ ಹೌದು ಕಲ್ಯಾಣ ಕರ್ನಾಟಕ 3,000 ಕೋಟಿ ಕೊಡ್ತೇನೆ ಬಂದಾಗ ಎಂದು ಹೇಳತ್ತಾರ ಅವರು 3,000 ಕೊಡ್ತೀವಿ 3,000 ಕೊಡ್ತೀವಿ ಅಂತ ಹೇಳಿ ಯಾವ ಮೂಲೆಗಾಗುತ್ತೆ ಹೇಳಿ ನಾವು ವರ್ಷಕ್ಕೆ 1,500 ಕೋಟಿ ಖರ್ಚು ಮಾಡಿದ್ರು ಯಾವ ಒಂದು ಸೆಕ್ಟರ್ನು ನಮ್ಮ ಮೇಲೆ ಇರ್ಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ನಮ್ಗೆ ಬಹಳ ನಿರೀಕ್ಷೆ ಇತ್ತು ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಬೀದರ್ ಹಿಡ್ಕೊಂಡು ಎಲ್ಲಾ ಜಿಲ್ಲೆಗಳಿಗೆ ಬಹಳಷ್ಟೊಂದು ಮೆಗಾ ಶೇರ್ ಸಿಗುತ್ತೆ ಎಂಬ ನಿಟ್ಟಿನಲ್ಲಿ ಇತ್ತು ಆದ್ರೆ ಎಲ್ಲೋ ಒಂದ್ ಕಡೆ ಅದು ಮತ್ತೆ ಕೇಂದ್ರೀಕೃತವಾಗಿ ಹುಬ್ಳಿ ಧಾರವಾಡ ಹಾವೇರಿ ಅಷ್ಟಕ್ಕೆ ಬಹಳಷ್ಟು ಸ್ಕೀಮ್ಸ್ ಹೋಗಿದೆ ನನ್ಗನ್ಬಿಟ್ಟು ಬೀದರ್ ಗುಲ್ಬರ್ಗದ ಅಷ್ಟು ಬಂದಿಲ್ಲ ಅಂತ ನಾ ಹೇಳ ಇವತ್ತು ವಿಶೇಷವಾಗಿ ರಾಜ್ಯದ ಜನತೆ ಬಹಳ ನಿರೀಕ್ಷೆ ಒಂದ್ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರದ ಮೊದಲನೇ ಚೊಚ್ಚಲ ಬಜೆಟ್ ಇನ್ನೊಂದ್ ಕಡೆ ಏನೋ ಎಲೆಕ್ಷನ್ ಬರ್ತಾ ಇದೆ
ಏನರ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನ ಅನುಕೂಲ ಆಗಬಹುದು ಒಬ್ಬ ನಿಟ್ಟಿನಲ್ಲಿ ರೈತಾಪಿ ವರ್ಗ ಇರಬಹುದು ಬಡೂರು ಇರಬಹುದು ಅದರಲ್ಲಿ ಯುವಕರು ಇರಬಹುದು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೆ ಆದರೆ ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ ಮತ್ತೆ ಅದರಲ್ಲಿ ನೀವು ನೋಡ್ತಾ ಇದ್ದೀರಿ ನಾವು ಈ ಸರ್ಕಾರ ಬಂದಿಂದ ಹಿಡಿದು ಈಗ ಎಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ನಲ್ಲಿ ಗ್ರಾಮ ವನ್ನ ಅಂತ ತೆಗೆದ್ರು ಅದೇನು ಪಿಪಿಪಿ ಮಾಡೆಲ್ ಮತ್ತೆ ಈ ಬಜೆಟ್ ನಲ್ಲಿ ಮೋರ್ ದನ್ 40% ಸ್ಕೀಮ್ಸ್ ನಂದಿ ಬೆಟ್ಟಕ್ಕೆ ಹೋಗೋದು ಪಿಪಿಪಿ ಮಾಡೆಲ್ ಇನ್ನೊಂದು ಪಿಪಿಪಿ ಮಾಡೆಲ್ ಸರ್ಕಾರ ಎಲ್ಲೋ ಒಂದಕಡೆ ಪಬ್ಲಿಕ್ ಪ್ರೈವೇಟ್ ಪಾರ್ಟನರ್ಶಿಪ್ ಮಾಡೆಲ್ ನಲ್ಲೇ ಹೋಗ್ತಾ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಆಮೇಲೆ ರೈತರ ಕಡೆ ಬನ್ನಿ ಇವತ್ತು ನಾನು ಹಿಂದೆ ಕೃಷಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಎರಡು ಬಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಇವತ್ತು ನಾನು ವಿಶೇಷವಾಗಿ ಕೃಷಿ ಮತ್ತು ಸಹಕಾರ ಎರಡೂ ನಾನು ಗಮನಿಸಿದ್ದೀನಿ ಯಾವುದೇ ಒಂದು ಕೃಷಿಕರಿಗೆ ಒಂದು ನಿರ್ದಿಷ್ಟವಾದಂತ ಯೋಜನೆ ಕೊಟ್ಟಿ ಅವರ ಆರ್ಥಿಕತೆ ಮೇಲೆ ತರಂತ ಕೆಲಸ ಅಥವಾ ಅವರು ಇನ್ನೊಂದು ಸಾಲಗಾರ ಆಗಬಾರದು ಇನ್ನ ಸಾಲಕ ಹೌದು ಈಗ ಹೇಳಿದರೆ ಡಿಸಿಸಿ ಬ್ಯಾಂಕ್ ನಿಂದ 16,000 ಕೋಟಿ ಅದೇನು ಹೊಸದಲ್ಲ ಹಿಂದಿನ ಹಿಡಿದು ಬರ್ತಾ ಇದೆ ಮಾನ್ಯ ಕುಮಾರಸ್ವಾಮಿ ಅವರು ಹೆಂಗ ಅವರು ಸಮಸ್ಯೆಗಳು ಸ್ಪಂದಿಸಕ್ಕೆ 25,000 ಕೋಟಿ ಮನ್ನಾ ಮಾಡಿದ್ರಲ್ಲ ಈ ಬಜೆಟ್ ಅಲ್ಲಿ ಎಕರೆಗೆ 25,000 ರೂಪಾಯಿ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು ನಾವು ಅದು ನಿರೀಕ್ಷೆ ಮಾಡ್ತಾ ಇದ್ದೆವು ಯಾಕಂದ್ರೆ ಒಂದ್ ಕಡೆ ಪ್ರವಾಹದಿಂದ ರೈತರು ಕಂಗಾಲಾಗಿದ್ದಾರೆ ಇನ್ನೊಂದ್ ಕಡೆ ಬೆಲೆ ಕುಸಿದಿದೆ ರಾಗಿ ಬೆಲೆ ಇಲ್ಲ ಇನ್ನೊಂದ್ ಬೆಲೆ ಇಲ್ಲ ಇವತ್ತು ಪ್ರೈಸ್ ಸಪೋರ್ಟ್ ಕಡೆಯಿಂದ ಯಾವ ಸ್ಕೀಮ್ ತಂದಿರಿ ಹೇಳಿ ಎಷ್ಟು ಗೋಡೌನ್ಗಳು ಮಾಡ್ತೀವಿ ರೈತರದ್ದು ಎಷ್ಟು ಮಾಲ್ ಖರೀದಿ ಮಾಡಿ ಅನ್ನೋದಲ್ಲ ಇಟ್ಟೆ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಆಮೇಲೆ ಎಪಿಎಂಸಿಯಲ್ಲಿ ನಾನು ನೋಡಿದೆ ಅದು ಬೀದಿ ಬೀದಿ ವ್ಯಾಪಾರಿಗಳಿಗೆ ನಾವಿದ್ದಾಗ 10,000 ರೂಪಾಯಿ 10,000 ಕೊಟ್ಟಿದ್ದು 4 ಲಕ್ಷ ಜನ ಇದ್ದಾರೆ ಇದರಲ್ಲಿ 2 ಲಕ್ಷ ಜನರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದು ಎಷ್ಟು ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ ಹಾಗಾಗಿ ಮತ್ತೆ ಯುವಕರಿಗೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು ಯಾಕಂದ್ರೆ ಇವತ್ತು ಎಲ್ಲಾ ಕಡೆ ನಾವು ನೋಡಿದಾಗ ಯುವಕರು ಬಹಳ ಸಂಕಷ್ಟದಲ್ಲಿದ್ದಾರೆ ಅಂಥವರಿಗೆ ಒಂದು ಬಹಳ ಇಂಡಸ್ಟ್ರಿಯಲೈಸೇಷನ್ ಆಗಲಿ ಅವರಿಗೆ ಏನಾರ ಒಂದು ಸ್ಟೈಫಂಡ್ ಕೊಡೋಂತ ಕೆಲಸಗಳು ಆಗ್ತಾವ ಅಂಬದಿತ್ತು ಇವೆಲ್ಲಾ ಕ್ಷೇತ್ರದಲ್ಲಿ ಈ ಸರ್ಕಾರ ಯಾವ ರೀತಿಯಿಂದ ಸ್ಪಂದಿಸಿಲ್ಲ ಅಂಬ ನಿಟ್ಟಿನಲ್ಲಿ ನಮಗೆ ಗೊತ್ತಾಗಿದೆ ಸರ್ ಈಗ ಉತ್ತರ ಕರ್ನಾಟಕದ ನಾವು ಬಹಳ ಸಲ ನಾವು ಬೊಮ್ಮಾಯಿಯವರಿಗೆ ಹೇಳಿದ್ವಿ ಉತ್ತರ ಕರ್ನಾಟಕ ಅಂದ್ರೆ ಬೀದರ್ ಹಿಡ್ಕೊಂಡು ತಗೋರಿ ಅಂತ ಯಾಕಂದ್ರೆ ಈಗ ಏನಾಗಿದೆ ಒಂದೊಂದು ಸಲ ಕೆಲವೊಂದು ಸಲ ನೋವು ಆಗುತ್ತೆ ಈಗ ಹುಬ್ಳಿ ಧಾರವಾಡ ಸಿದ್ದಾಂವ್ ಅಲ್ಲೇ ಬಹಳಷ್ಟು ಹಾವೇರಿ ಎಲ್ಲಾ ಡೈರಿಯಲ್ಲೇ ಮೆಗಾ ಡೈರಿಯಲ್ಲೇ ಎಲ್ಲ ಅಲ್ಲೇ ಏನಂತ್ರಿ ಇವತ್ತು ನಾನೇ ಬೀದರ್ದಿಂದ ಬರ್ತೀನಿ ಅದು ಕಟ್ಟು ಕಡೆ ಬಾರ್ಡರ್ ಏರಿಯಾ ಇವತ್ತು ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮು ಮುಕ್ತಲ್ಲಿ ಅನೌನ್ಸ್ ಮಾಡಿದ್ದಾರೆ 90 ಕೋಟಿದು ಅದಕ್ಕೆ ಬಿಟ್ರೆ ಕುಮಾರಸ್ವಾಮಿ ರೀತಿಯಾಗಿ 2 ನೀರಾವರಿ ಯೋಜನೆ ಕೊಟ್ಟಿದ್ರು ಇನ್ನೂ ತನ್ನ ಚಾಲನೆ ಎಲ್ಲ ಅದಕ್ಕೆ ಕೂತಿಲ್ಲ ಅಟ್ಲೀಸ್ಟ್ ಅದುವರೆ ಪುನರ್ವಿಚಾರಣೆ ಮಾಡಬೇಕಾಗಿತ್ತು ಹಾಗಾಗಿ ಉತ್ತರ ಕರ್ನಾಟಕ ಹೌದು ಕಲ್ಯಾಣ ಕರ್ನಾಟಕ 3,000 ಕೋಟಿ ಕೊಡ್ತೇನೆ ಬಂದಾಗ ಏನು ಹೇಳಿ ಹೇಳತ್ತಾರ ಅವ್ರು 3,000 ಕೊಡ್ತೀವಿ 3,000 ಕೊಡ್ತೀವಿ ಅಂತ ಹೇಳಿ ಯಾವ ಮೂಲೆಗಾಗುತ್ತೆ ಹೇಳಿ ನಾವು ವರ್ಷಕ್ಕೆ 1,500 ಕೋಟಿ ಖರ್ಚು ಮಾಡಿದ್ರು ಯಾವ ಒಂದು ಸೆಕ್ಟರ್ನೂ ನಮ್ಮ ಮೇಲೆ ಎತ್ತಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ನಮ್ಗೆ ಬಹಳ ನಿರೀಕ್ಷೆ ಇತ್ತು ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಬೀದರ್ ಹಿಡ್ಕೊಂಡು ಎಲ್ಲಾ ಜಿಲ್ಲೆಗಳಿಗೆ ಬಹಳಷ್ಟೊಂದು ಮೆಗಾ ಶೇರ್ ಸಿಗುತ್ತೆ ಎಂಬ ನಿಟ್ಟಿನಲ್ಲಿ ಇತ್ತು ಆದ್ರೆ ಎಲ್ಲೋ ಒಂದ್ ಕಡೆ ಅದು ಮತ್ತೆ ಕೇಂದ್ರೀಕೃತವಾಗಿ ಹುಬ್ಳಿ ಧಾರವಾಡ ಹಾವೇರಿ ಅಷ್ಟಕ್ಕೆ ಬಹಳಷ್ಟು ಸ್ಕೀಮ್ಸ್ ಹೋಗಿದೆ ನನ್ನ ಮಾಡಿ ಬೀದರ್ ಗುಲ್ಬರ್ಗದ ಅಷ್ಟು ಬಂದಿಲ್ಲ ಅಂತ ನಾನು ಹೇಳ್ತೀನಿ ಇವತ್ತು ವಿಶೇಷವಾಗಿ ರಾಜ್ಯದ ಜನತೆ ಬಹಳ ನಿರೀಕ್ಷೆ ಒಂದ್ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರದ ಮೊದಲನೇ ಚೊಚ್ಚಲ ಬಜೆಟ್ ಇನ್ನೊಂದ್ ಕಡೆ ಏನೋ ಎಲೆಕ್ಷನ್ ಬರ್ತಾ ಇದೆ ಏನಾರ ಒಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನ ಅನುಕೂಲ ಆಗಬಹುದು ಒಬ್ಬ ನಿಟ್ಟಿನಲ್ಲಿ ರೈತಾಪಿ ವರ್ಗ ಇರಬಹುದು ಬಡೂರು ಇರಬಹುದು ಅದರಲ್ಲಿ ಯುವಕರು ಇರಬಹುದು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೆ ಆದ್ರೆ ಆ ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ ಮತ್ತೆ ಅದರಲ್ಲಿ ನೀವು ನೋಡ್ತಾ ಇದ್ದೀರಿ ನಾವು ಈ ಸರ್ಕಾರ ಬಂದಿಂದ ಹಿಡಿದು ಈಗ ಎಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ನಲ್ಲಿ ಗ್ರಾಮ ವನ್ನ ಅಂತ ತೆಗೆದ್ರು ಅದೇನು ಪಿಪಿಪಿ ಮಾಡೆಲ್ ಮತ್ತೆ ಈ ಬಜೆಟ್ ನಲ್ಲಿ ಮೋರ್ ದನ್ 40% ಸ್ಕೀಮ್ಸ್ ನಂದಿ ಬೆಟ್ಟಕ್ಕೆ ಹೋಗೋದು ಪಿಪಿಪಿ ಮಾಡೆಲ್ ಇನ್ನೊಂದು ಪಿಪಿಪಿ ಮಾಡೆಲ್
ಸರ್ಕಾರ ಎಲ್ಲೋ ಒಂದ ಕಡೆ ಪಬ್ಲಿಕ್ ಪ್ರೈವೇಟ್ ಪಾರ್ಟನರ್ಶಿಪ್ ಮಾಡೆಲ್ ನಲ್ಲೇ ಹೋಗ್ತಾ ಇದೆ ಅಂತ ನಾನು ಹೇಳಕ್ ಬಯಸ್ತೀನಿ ಆಮೇಲೆ ರೈತರ ಕಡೆ ಬನ್ನಿ ಇವತ್ತು ನಾನು ಹಿಂದೆ ಕೃಷಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಎರಡು ಬಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಇವತ್ತು ನಾನು ವಿಶೇಷವಾಗಿ ಕೃಷಿ ಮತ್ತು ಸಹಕಾರ ಎರಡೂ ನಾನು ಗಮನಿಸಿದ್ದೀನಿ ಯಾವುದೇ ಒಂದು ಕೃಷಿಕರಿಗೆ ಒಂದು ನಿರ್ದಿಷ್ಟವಾದಂತ ಯೋಜನೆ ಕೊಟ್ಟಿ ಅವರ ಆರ್ಥಿಕತೆ ಮೇಲೆ ತರಂತ ಕೆಲಸ ಅಥವಾ ಅವರು ಇನ್ನೊಂದು ಸಾಲಗಾರ ಆಗಬಾರದು ಇನ್ನ ಸಾಲ ಪಾವುದು ಈಗ ಹೇಳಿದರೆ ಡಿಸಿಸಿ ಬ್ಯಾಂಕ್ ನಿಂದ 16,000 ಕೋಟಿ ನೋ ಅದೇನು ಹೊಸದಲ್ಲ ಹಿಂದಿನಿಂದ ಬರ್ತಾ ಇದೆ ಮಾನ್ಯ ಕುಮಾರಸ್ವಾಮಿ ಅವರು ಹೆಂಗ ಅವರು ಸಮಸ್ಯೆಗಳಿಗೆ ಸ್ಪಂದಿಸಕಡಿಂದ 25,000 ಕೋಟಿ ಮನ್ನಾ ಮಾಡ್ತಾರಲ್ಲ ಈ ಬಜೆಟ್ ಅಲ್ಲಿ ಎಕರೆಗೆ 25,000 ರೂಪಾಯಿ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು ನಾವು ಅದು ನಿರೀಕ್ಷೆ ಮಾಡ್ತಾ ಇದ್ದೆವು ಯಾಕಂದ್ರೆ ಒಂದ್ ಕಡೆ ಪ್ರವಾಹದಿಂದ ರೈತರು ಕಂಗಾಲಾಗಿದ್ದಾರೆ ಇನ್ನೊಂದ್ ಕಡೆ ಬೆಲೆ ಕುಸಿದಿದೆ ರಾಗಿ ಬೆಲೆ ಇಲ್ಲ ಇನ್ನೊಂದ್ ಬೆಲೆ ಇಲ್ಲ ಇವತ್ತು ಪ್ರೈಸ್ ಸಪೋರ್ಟ್ ಕಡೆಯಿಂದು ಯಾವ ಸ್ಕೀಮ್ ತಂದಿದ್ದೀರಿ ಹೇಳಿ ಎಷ್ಟು ಗೋಡೌನ್ಗಳು ಮಾಡ್ತೀವಿ ರೈತರದ್ದು ಎಷ್ಟು ಮಾಲ್ ಖರೀದಿ ಮಾಡಿ ಅನ್ನೋದಲ್ಲ ಇಟ್ಟೆ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಆಮೇಲೆ ಎಪಿಎಂಸಿಯಲ್ಲಿ ನಾನು ನೋಡಿದೆ ಅದು ಬೀದಿ ಬೀದಿ ವ್ಯಾಪಾರಿಗಳಿಗೆ ನಾವು ಇದ್ದಾಗ 10,000 ರೂಪಾಯಿ 10,000 ಕೊಟ್ಟಿದ್ದು 4,00,000 ಜನ ಇದಾರೆ ಇದರಲ್ಲಿ 2,00,000 ಜನರಿಗೆ ಕೊಡ್ತೀನಿ ಅಂತ ಹೇಳಿದಾರೆ ಅದು ಎಷ್ಟು ಹೋಗಿ ನಿಲ್ಲುತ್ತೆ ಗೊತ್ತಿಲ್ಲ ಹಾಗಾಗಿ ಮತ್ತೆ ಯುವಕರಿಗೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು ಯಾಕಂದ್ರೆ ಇವತ್ತು ಎಲ್ಲಾ ಕಡೆ ನಾವು ನೋಡಿದಾಗ ಯುವಕರು ಬಹಳ ಸಂಕಷ್ಟದಲ್ಲಿದ್ದಾರೆ ಅಂಥವರಿಗೆ ಒಂದು ಬಹಳ ಇಂಡಸ್ಟ್ರಿಯಲೈಸೇಷನ್ ಆಗಲಿ ಅವರಿಗೆ ಏನಾರ ಒಂದು ಸ್ಟೈಫಂಡ್ ಕೊಡೋಂತ ಕೆಲಸಗಳು ಆಗ್ತಾವ ಅಂಬದಿತ್ತು ಇವೆಲ್ಲ ಕ್ಷೇತ್ರದಲ್ಲಿ ಈ ಸರ್ಕಾರ ಯಾವ ರೀತಿಯಿಂದ ಸ್ಪಂದಿಸಿಲ್ಲ ಅಂಬ ನಿಟ್ಟಿನಲ್ಲಿ ನಮಗೆ ಗೊತ್ತಾಗಿದೆ ಸರ್ ಈಗ ಉತ್ತರ ಕರ್ನಾಟಕದ ನಾವು ಬಹಳ ಸಲ ನಾವು ಬೊಮ್ಮಾಯಿಯವರಿಗೆ ಹೇಳಿದ್ವಿ ಉತ್ತರ ಕರ್ನಾಟಕ ಅಂದ್ರೆ ಬೀದರ್ ಹಿಡ್ಕೊಂಡು ತಗೋರಿ ಅಂತ ಯಾಕಂದ್ರೆ ಈಗ ಏನಾಗಿದೆ ಒಂದೊಂದ್ಸಲ ಕೆಲವೊಂದು ಸಲ ನೋವು ಆಗುತ್ತೆ ಈಗ ಹುಬ್ಳಿ ಧಾರವಾಡ ಸಿದ್ದಾಂ ಅಲ್ಲೇ ಬಹಳಷ್ಟು ಹಾವೇರಿ ಎಲ್ಲಾ ಡೈರಿಯಲ್ಲೇ ಮೆಗಾ ಡೈರಿಯಲ್ಲೇ ಎಲ್ಲ ಅಲ್ಲೇ ಏನಂತ್ರಿ ಇವತ್ತು ನಾನೇ ಬೀದರ್ನಿಂದ ಬರ್ತೀನಿ ಅದು ಕಟ್ಟ ಕಡೆ ಬಾರ್ಡರ್ ಏರಿಯಾ ಇವತ್ತು ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ ಮುಕ್ತಲ್ಲಿ ಅನೌನ್ಸ್ ಮಾಡಿದ್ದಾರೆ 90 ಕೋಟಿದು ಅದಕ್ಕೆ ಬಿಟ್ರೆ ಕುಮಾರಸ್ವಾಮಿ ಇದ್ದಾಗ ಎರಡು ನೀರಾವರಿ ಯೋಜನೆ ಕೊಟ್ಟಿದ್ರು ಇನ್ನ ತನ ಚಾಲನೆ ಎಲ್ಲ ಅದಕ್ಕೆ ದುಡ್ಡಿಲ್ಲ ಅಟ್ಲೀಸ್ಟ್ ಅದುವರ ಪುನರ್ವಿಚಾರ ಮಾಡಬೇಕಾಗಿತ್ತು ಹಾಗಾಗಿ ಉತ್ತರ ಕರ್ನಾಟಕ ಹೌದು ಕಲ್ಯಾಣ ಕರ್ನಾಟಕ 3,000 ಕೋಟಿ ಕೊಡ್ತೇನೆ ಬಂದಾಗ ಏನು ಹೇಳಿ ಹೇಳತ್ತಾರ ಅವರು 3,000 ಕೊಡ್ತೀವಿ 3,000 ಕೊಡ್ತೀವಿ ಅಂತ ಹೇಳಿ ಯಾವ ಮೂಲೆಗಾಗುತ್ತೆ ಹೇಳಿ ನಾವು ವರ್ಷಕ್ಕೆ 1,500 ಕೋಟಿ ಖರ್ಚು ಮಾಡಿದ್ರು ಯಾವ ಒಂದು ಸೆಕ್ಟರ್ನು ನಾವು ಮೇಲೆ ಎತ್ತಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ನಮ್ಗೆ ಬಹಳ ನಿರೀಕ್ಷೆ ಇತ್ತು ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಬೀದರ್ ಹಿಡ್ಕೊಂಡು ಎಲ್ಲಾ ಜಿಲ್ಲೆಗಳಿಗೆ ಬಹಳಷ್ಟೊಂದು ಮೆಗಾ ಶೇರ್ ಸಿಗುತ್ತೆ ಎಂಬ ನಿಟ್ಟಿನಲ್ಲಿ ಇತ್ತು ಆದ್ರೆ ಎಲ್ಲೋ ಒಂದ್ ಕಡೆ ಅದು ಮತ್ತೆ ಕೇಂದ್ರೀಕೃತವಾಗಿ ಹುಬ್ಳಿ ಧಾರವಾಡ ಹಾವೇರಿ ಅಷ್ಟಕ್ಕೆ ಬಹಳಷ್ಟು ಸ್ಕೀಮ್ಸ್ ಹೋಗಿದೆ ನನ್ನ ಬೀದರ್ ಗುಲ್ಬರ್ಗದ ಅಷ್ಟು ಬಂದಿಲ್ಲ ಅಂತ ನಾನು ಹೇಳ್ತೀನಿ.